ಬರೀ ನಾನು ಹೇಳ್ತಾ ಇದ್ದೆ ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಡಾಕ್ಟರ್ ನೀರಜ್ ಪಾಟೀಲ್ ನಮ್ಮ ಜೊತೆಗಿದ್ದಾರೆ, ಲಂಡನ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಏನಂದರೆ ಎಮರ್ಜೆನ್ಸಿ ಮೆಡಿಸಿನಲ್ಲೂ ಕೂಡ ಅವರು ಸ್ಪೆಷಲಿಸ್ಟ್ ಇರೋ ಡಾಕ್ಟರ್ ನೀರಜ್ ಪಾಟೀಲ್. ಏನಂದರೆ ಕಾರಣ, ನೀರಜ್ ಪಾಟೀಲ್ರೇ, ನಾವು ಬೆಳಗ್ಗಿನಿಂದ ಅದನ್ನೇ ಮಾತಾಡ್ತಾ ಇದ್ದೀವಿ, ನಮ್ಮ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ, ಹಳ್ಳ ಹಿಡಿದೋಗಿದೆ ಅಂತಂದರೆ, ನಾವು ಈಗಿನ ವ್ಯವಸ್ಥೆ ಈಗಿನವ್ರಿಗೆ ಮಾತ್ರ ಬೈಯುವಂಥದ್ದಲ್ಲ, ಈಗಿನ ಸಚಿವರು, ಈಗಿನ ಮುಖ್ಯಮಂತ್ರಿಗಳು, ಈಗಿನ ಸರ್ಕಾರಕ್ಕಲ್ಲ. ಈ 70 ವರ್ಷದಿಂದ ನಮ್ಮ ದೇಶದ ಸ್ಥಿತಿ ಹಿಂಗೇನೆ. ಅಂದರೆ ಜನಸಾಮಾನ್ಯರ ಜೀವ ಇದೆಯಲ್ಲ, ಆ ಜೀವಕ್ಕೆ 3 ಕಾಸಿನ ಬೆಲೆ ಇಲ್ಲ, ನಂಬರ್ ಒನ್. ಜೊತೆಗೇನು ಅಂದರೆ, ನಮ್ಮ ಯೋಗ್ಯತೆಗೆ 70 ವರ್ಷ ಆದರೂ ಒಂದು ಇನ್ನೂ ವೆಂಟಿಲೇಟರ್ ಹಾಕೋಕ್ಕೆ ನಾವು ಏದುಸಿರು ಬಿಡ್ತಾ ಇದ್ದೀವಿ ಅಂತಂದರೆ ನಾಚಿಕ್ಗೇಡಿನ ಸಂಗತಿ ಇದು. ಏನಂತೀರಿ ಡಾಕ್ಟರ್ ನೀರಜ್ ಪಾಟೀಲ್? ಹೌದು, ನನಗೆ ತುಂಬಾ ದುಃಖ ಆಗ್ತಾ ಇದೆ. ಯಾಕಂದ್ರೆ ಇವತ್ತು 2 ಇಂಡಿಯಾ ಕಾಣಿಸ್ತಾ ಇದೆ, ಒಂದು ರಿಚ್ ಇಂಡಿಯಾ, ಇನ್ನೊಂದು ರಿಯಲ್ ಇಂಡಿಯಾ. ಓಕೆ, ನಾವ್ ಇದೇನ್ ನೋಡ್ತಾ ಇದೀವಲ್ಲ, ಇದು ರಿಯಲ್ ಇಂಡಿಯಾ. ಹೆಲ್ತ್ ಕೇರ್ ಏನಿದೆ ಇಂಡಿಯಾದಲ್ಲಿ, ಬರೇ ದುಡ್ಡಿದ್ದವ್ರಿಗೆ ಮಾತ್ರ, ದುಡ್ಡು ಇರ್ಲಾರ್ದವ್ರಿಗೆ ಏನು ಹೆಲ್ತ್ ಕೇರ್ ಇಲ್ಲ. ಈ ತರ 80% ಪಾಪ್ಯುಲೇಷನ್ ಇಂಡಿಯಾದ ಏನಿದೆ ಇದೇ ತರ ಸಫರ್ ಆಗ್ತಾ ಇದೆ. ಕರೆಕ್ಟ್ ಕರೆಕ್ಟ್ ಆಗಿ ಹೇಳಿದ್ರಿ ನೀವು. ನಾನು ಆರಂಭದಿಂದ ಕೂಡ ಅದನ್ನೇ ಹೇಳ್ತಿರುವಂತದ್ದು, ಯಾರಾದರೂ ಈ ಉಳ್ಳವರಿಗೆ ಮಾತ್ರ, ಅಂದರೆ ಇದ್ದಂಥವ್ರಿಗೆ ಮಾತ್ರ ಆರೋಗ್ಯ ಕೊಡ್ಬೇಕಪ್ಪ ನಮ್ಮ ದೇಶದಲ್ಲಿ, ಏನಾದರೂ ಎಡವಟ್ಟುಗಳಾಗಬೇಕು ಅಂತ. ಯಾಕಂದರೆ ಪಾಪ ಅವ್ರಿಗೆಲ್ಲ ವ್ಯವಸ್ಥೆಗಳಿದೆ ಅವ್ರಿಗೆ, ಯಾಕಂದರೆ ಬೇರೆ ಬೇರೆ ಕಡೆಯಿಂದ ಡಾಕ್ಟರ್ಗಳು ಕರೆಸ್ಕೊಳ್ಳುವಂಥ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಯೋಗ್ಯತೆ ಇದೆ. ಜೊತೆಗೇನಂದರೆ ಇಡೀ ವ್ಯವಸ್ಥೆ ಇದೆಯಲ್ಲ, ಅಲ್ಲ, ಇಡೀ ವ್ಯವಸ್ಥೆ ನೀರಜ್ ಪಾಟೇಲ್, ಏನಾದರೂ ಆದಂಥ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಮುಖಾಂತರ ಅವ್ರನ್ನ ಸ್ಥಳಾಂತರಿಸುವಂಥ ಪ್ರಯತ್ನ ಮಾಡ್ತಾರೆ, ಬೇಕಿದ್ರೆ ಸ್ಪೆಷಲ್ ಸ್ಪೆಷಲ್ ಏರ್ಕ್ರಾಫ್ಟನ್ನು ಕರೆಸ್ತಾರೆ, ಇಲ್ಲಿಂದ ಬೇಕಿದ್ರೆ ನೀವು ಸಿಂಗಾಪುರಿಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಮಾಡಲಿ, ಮಾಡಬಾರದು ಅಂತ ಹೇಳ್ತಿಲ್ಲ, ಸರ್ಕಾರದ ಜವಾಬ್ದಾರಿ ಖಂಡಿತವಾಗ್ಲೂ ಮಾಡಬೇಕು, ದೊಡ್ಡವ್ರ ಕಷ್ಟದಲ್ಲಿ ಇದ್ದಂಥ ಸಂದರ್ಭದಲ್ಲೂ ಮಾಡಬೇಕು. ಆದರೆ ನಾವು ಕೇಳ್ತಿರುವಂಥದ್ದು, ನಮಗೆ ಹೆಲಿಕಾಪ್ಟರ್ ಬೇಡ, ನಮಗೆ ನಮಗೆ ನೀವು ಸಿಂಗಾಪುರಿಗೆ ಕರ್ಕೊಂಡೋಗಿ ನೀವು ಆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಅಂತ ಕೇಳ್ತಾ ಇಲ್ಲ. ನೀವು ಏನು VVIPಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದೀರಲ್ಲ, 1% ಕೊಡಿ ನಿಮ್ಮ ಯೋಗ್ಯತೆಗೆ. ನೀವು ನಮಗೆ ಒಂದಿಷ್ಟು ಆ್ಯಂಬುಲೆನ್ಸನ್ನು ಕೊಡಿ, ನಿಮ್ಮ ಯೋಗ್ಯತೆಗೆ ಒಂದಿಷ್ಟು ನಮಗೆ ಔಷಧಿಗಳನ್ನು ಕೊಡಿ, ನಿಮ್ಮಲ್ಲಿ ನೀವು ಒಂದಿಷ್ಟು ವ್ಯವಸ್ಥೆ ಮಾಡಿಕೊಡಿ, ನೀವು ವೆಂಟಿಲೇಟರ್ಗಳನ್ನ ಹಾಕೊಡಿ, ನೀವು ಇದು ಆಗಲಿಲ್ಲ ಅಂದ್ರೆ ಹೆಂಗೆ ಸರ್? ನೋಡಿ, ನಾನು ಇದು ಇವತ್ತಲ್ಲ, ಇದು ಯಾವತ್ತಿಂದ ಇದೇ ತರ ಒಂದು ಪರಿಸ್ಥಿತಿ, ಒಂದು ಕೆಟ್ಟ ಪರಿಸ್ಥಿತಿ ನಮ್ಮ ಭಾರತ ದೇಶದಲ್ಲಿ ನಿರ್ಮಾಣ ಆಗಿದೆ. ಅಂಡ್ ಏನಂದ್ರೆ 80% ಪಾಪ್ಯುಲೇಷನ್ಗೆ ಬೇಸಿಕ್ ಹೆಲ್ತ್ ಕೇರು ಕೂಡ ಇಲ್ಲ. ಅಂಡ್ ಮುಖ್ಯವಾಗಿ ಏನಂದ್ರೆ, ನಾನು ಫಸ್ಟ್ ಐ ವಾಂಟ್ ಟು ಎಕ್ಸ್ಪ್ರೆಸ್ ನನ್ನ ಕಂಡೋಲೆನ್ಸಸ್ ಟು ದ 11 ಫ್ಯಾಮಿಲೀಸ್ ಹೂ ಹ್ಯಾವ್ ಏನು ಅವರು ಹೂ ಹ್ಯಾವ್ ಡೈಡ್ ಇನ್ ದಿಸ್ ಪಾಯ್ಸನಿಂಗ್. ಓಕೆ ಸರ್, ಈಗ ನಾವು ಮಾತಾಡ್ತಾ ಇದ್ದೀವಿ, ತತ್ಕ್ಷಣಕ್ಕೆ ಆಗುವಂಥದ್ದು ಇಂಥ ಘಟನಾವಳಿಗಳಾದಂಥ ಸಂದರ್ಭದಲ್ಲಿ ನೀವು ಕೂಡ ಎಮರ್ಜೆನ್ಸಿ ಮೆಡಿಸಿನಲ್ಲಿ ಇರುವಂಥವರು, ತಕ್ಷಣಕ್ಕೆ ಆಗುವಂಥದ್ದು ಏನು, ಏನಾಗಬೇಕು ಸರ್ ಈ ರೀತಿ ಘಟನಾವಳಿಗಳಾದಂಥ ಸಂದರ್ಭದಲ್ಲಿ? ನನಗೆ ಏನು ಅನಿಸ್ತಾ ಇದೆ ಇಲ್ಲಿ, ಇದು ನನ್ನ ಗೆಸ್. ಓಕೆ, ಇದು ಐ ಮೇ ಬಿ ರಾಂಗ್. ನನ್ನ ಗೆಸ್ ಏನು ಅನಿಸ್ತಾ ಇದೆ, ಮೋಸ್ಟ್ಲಿ ಇದು ಬಾಟಲಿನಿಸಮ್ ಅಂತ ಒಂದು ಬಯೋಟಾಕ್ಸಿನ್ ಇರುತ್ತೆ. ಓಕೆ, ಅದು ಕ್ಯಾನ್ಡ್ ಫುಡ್ ಪ್ರಾಪರ್ ಪ್ರಿಸರ್ವ್ ಮಾಡದೆ ಹೋದ್ರೆ ಏನಾಗುತ್ತೆ, ಅದು ಬಾಟಲಿನಿಸಮ್ ಟಾಕ್ಸಿನ್ ಆಗುತ್ತೆ. ಓಕೆ, 70 ನ್ಯಾನೋಗ್ರಾಮ್ ಆಫ್ ಅ ಟಾಕ್ಸಿನ್ ಇಸ್ ಇನಫ್ ಟು ಕಿಲ್ 1 ಪರ್ಸನ್, ಒಬ್ಬ ಮನುಷ್ಯನಿಗೆ. ಸೊ ನನಗೇನ್ ನನ್ನ ಒಂದು ಗೆಸ್ ಏನ್ ಅನಿಸ್ತಾ ಇದೆ, ಇದು ಈ ಟೆಂಪಲ್ ಅಲ್ಲಿ ಪ್ರಸಾದ ಏನಿದೆಯಲ್ಲ, ಆ ಪ್ರಸಾದದಲ್ಲಿ ಒಂದು ಬಾಟಲಿನಿಸಮ್ ಟಾಕ್ಸಿನ್ ಆಗಿರಬಹುದು ಅಂತ ನನ್ನ ಗೆಸ್. ಯಾಕಂದ್ರೆ ಓಕೆ, ಇಲ್ಲಿ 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 ಡಾಕ್ಟರ್ ದಿನೇಶ್ ಇದಾರೆ ಇಲ್ಲಿ. ಡಾಕ್ಟರ್ ದಿನೇಶ್, ನಿಮ್ಮ ಹತ್ರ ಮಾತಾಡ್ತಾ ಇರುತ್ತೆ ಒಂದಷ್ಟು ಅಂಶಗಳನ್ನ ಮಾತಾಡ್ತಾರೆ. ದಿನೇಶ್, ನೀರಜ್ ಪಾಟೀಲ್, ಡಾಕ್ಟರ್ ಪಾಟೀಲ್, ಹೌ ಆರ್ ಯು? ನಮಸ್ಕಾರ. ಅದೇ ಇದು ಆಕ್ಚುಲಿ ಇಟ್ಸ್ ಕೆರೋಸಿನ್ ಲೈಕ್ ಸ್ಮೆಲ್, ಇಟ್ ಇಸ್ ಸಸ್ಪೆಕ್ಟೆಡ್ ಇನ್ಸೆಕ್ಟಿಸೈಡ್, ಆರ್ಗನೋಫಾಸ್ಫೇಟ್ ಪಾಯ್ಸನಿಂಗ್. ಸೊ ಯಾಕಂದ್ರೆ ಅವ್ರಿಗೆ ತಿನ್ಬೇಕಾದ್ರೂ ಆ ಕೆರೋಸಿನ್ ಲೈಕ್ ಸ್ಮೆಲ್ ಬಂದಿದೆ, ಬಟ್ ಪ್ರಸಾದದ ಮೇಲೆ ಇರತಕ್ಕಂಥ ನಂಬಿಕೆಯಿಂದ ಅದನ್ನು ತಿಂದಿದ್ದಾರೆ. ಓಕೆ, ಸೊ ದಟ್ ಈಸ್ ದ ಬಿಕಾಸ್ ಆಲ್ ದ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಏನಿದೆ ದಟ್ ಈಸ್ ಕನ್ಸಿಸ್ಟೆಂಟ್ ವಿತ್ ಆರ್ಗನೋಫಾಸ್ಫೇಟ್. ಓಕೆ, ಅಂಡ್ ದ ಟ್ರೀಟ್ಮೆಂಟ್ಗೆ ಎಟ್ರೋಪಿನ್ ಆಕ್ಸೈಮ್ಸ್ಗೆ ರೆಸ್ಪಾಂಡ್ ಮಾಡಿದ್ದಾರೆ, ಬಟ್ ಆಫ್ ಲೇಟ್, ತುಂಬಾ ಲೇಟ್ ಆಗಿರೋದ್ರಿಂದ ಫೆಟಾಲಿಟೀಸ್ ಆಗಿರೋದು. ಸಿ, ಒಂದ್ ಏನಂದ್ರೆ, ಒನ್ ಥಿಂಗ್ ಇಸ್ ವೆರಿ ಆಬ್ವಿಯಸ್, ಇಟ್ ಈಸ್ ಎ ನ್ಯೂರೋಮಸ್ಕ್ಯುಲರ್ ಪ್ಯಾರಲೈಸಿಂಗ್ ಏಜೆಂಟ್, ವಾಟ್ ಎವರ್ ದಟ್ ಪಾಯ್ಸನ್ ಇಸ್. ಹೌದು ಹೌದು, ಇಟ್ ಕುಡ್ ಬಿ ಆರ್ಗನೋಫಾಸ್ಫರಸ್, ಇಟ್ ಕುಡ್ ಬಿ ಎ ಬಯೋಟಾಕ್ಸಿನ್, ಇಟ್ ಕುಡ್ ಬಿ ಬಾಟಲಿನಿಸಮ್. ಬಟ್ ಒನ್ ಥಿಂಗ್ ಇಸ್ ವೆರಿ ಕ್ಲಿಯರ್, ಏನಂದ್ರೆ ಇಟ್ ಇದು ಇಟ್ ಈಸ್ ಎ
ಇವರು ನ್ಯೂರೋಮಸ್ಕ್ಯುಲರ್ ಪ್ಯಾರಲೈಸಿಂಗ್ ಏಜೆಂಟ್ ಅಫ್ ಕೋರ್ಸ್ ಅಟ್ರೋಪಿನ್ಗೆ ಎಲ್ಲ ರೆಸ್ಪಾಂಡ್ ಆಗುತ್ತೆ. ಬಟ್ ನನಗೆ ಒಂದೊಂದ್ಸಲ ಏನ್ ಅನಿಸ್ತಾ ಇದೆ, ಆಫ್ರಿಕಾದಲ್ಲೂ ಕೂಡ ಈ ತರ ಇನ್ಸಿಡೆಂಟ್ಸ್ ಆಗಿದೆ. ಎಲ್ಲಿ ಅಂದ್ರೆ ಈ ಕ್ಯಾನ್ಡ್ ಫುಡ್ ಇರುತ್ತಲ್ಲ, ಕ್ಯಾನ್ಡ್ ಫುಡ್ ಪ್ರಿಸರ್ವೇಟಿವ್ ದಲ್ಲಿ ಹೆಚ್ಚು ಕಮ್ಮಿ ಆಗಿ ಅಥವಾ ಎಕ್ಸ್ಪೈರ್ಡ್. ಇಲ್ಲ ಇಲ್ಲ ಡಾಕ್ಟ್ರೆ ಡಾಕ್ಟ್ರೆ ಡಾಕ್ಟ್ರೆ, ನಿಮ್ಮ ನಿಮ್ಮ ಅಸಂಪ್ಷನ್ ಇರಬಹುದು ಅದು, ಅಂದ್ರೆ ನಿಮ್ಮ ನೀವು ಅಂದ್ಕೊಂಡಿರಬಹುದು, ಆದ್ರೆ ಇಲ್ಲಿ ಆಗಿರುವಂತದ್ದು ಅದಲ್ಲ. ಇಲ್ಲಿ ಆಗಿರುವಂತದ್ದು ತುಂಬಾ ಸ್ಪಷ್ಟವಾಗಿ ಆಗ್ತಾನೆ, ಸಿದ್ದರಾಮಯ್ಯವರು ಕೂಡ ಹೇಳ್ತಾ ಇದ್ರು, ಡಾಕ್ಟರ್ ತುಂಬಾ ಸ್ಪಷ್ಟವಾಗಿ ಹೇಳ್ಯಾರೆ, ಇದು ಫುಡ್ ಪಾಯ್ಸನಿಂಗ್ ಆಗಿರುವಂತದ್ದಲ್ಲ, ಫುಡ್ಗೆನೆ ಪಾಯ್ಸನ್ ಅನ್ನ ಸೇರಿಸಿರುವಂತದ್ದಿದು, ಪ್ರಸಾದಕ್ಕೇನೆ ವಿಷವನ್ನ ಹಾಕಿರುವಂತದ್ದು ಅನ್ನುವಂಥದ್ದು. ಅಂದ್ರೆ ಅದರನ್ನು ಯಾವುದೋ ಬೆಳೆಗಳಿಗೆ ಹಾಕುವಂತ ಕೀಟನಾಶಕವನ್ನೇ ಸೇರಿಸಿರಬಹುದು ಅನ್ನುವಂತ ಒಂದು ಅನುಮಾನ ಕೂಡ ಇದೆ ಡಾಕ್ಟ್ರೆ. ಇಲ್ಲ, ಆದರೂ ಬಹಳ ತುಂಬಾ ಕಹಿಯಾದ ಒಂದು ಇದು ಬರುತ್ತೆ ನೋಡಿ. ಇನ್ನೊಂದೇನ್ ಗೊತ್ತಾ, ಬಹಳ ಕಹಿ ಇರುತ್ತೆ ಅದು, ಆರ್ಗಾನೋಫಾಸ್ಫರಸ್ ಪಾಯ್ಸನ್ ಏನಿರುತ್ತೆ, ತುಂಬಾ ಕಹಿ ಇರುತ್ತೆ ಅದು, ಅದು ತಿನ್ನಕ್ಕೂ ಆಗೋದಿಲ್ಲ. ಅಂಡ್ ಎರಡನೇದು, ಸ್ವಲ್ಪ ಪ್ರಮಾಣದಲ್ಲಿ, ಅಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಇಷ್ಟು ವಿರುಲೆಂಟ್ ಸಿಂಪ್ಟಮ್ಸ್ ಬರೋದಿಲ್ಲ. ಐ ಮೀನ್, ನಾನು ನಂದು ಗೆಸ್ ಮಾತ್ರ, ನನಗೇನ್ ಅನಿಸ್ತಾ ಇದೆ, ಅದು ನ್ಯೂರೋಮಸ್ಕ್ಯುಲರ್ ಪ್ಯಾರಲೈಸಿಂಗ್ ಏಜೆಂಟ್ ಬಾಟಲಿನಿಸಂ ಇರಬಹುದು ಅಂತ ಇದೆ. ಯಾಕಂದ್ರೆ ಆಂಟಿ ಬಾಟಲಿನಿಸಂ ಟಾಕ್ಸಿನ್ ಇದೆ. ನಾನು ಒಂದೇ ಒಂದು ಕಳಕಳಿ ಏನಂತಂದ್ರೆ, ಎಲ್ರಿಗೂ ಕೂಡ ಒಂದ್ ಆಂಟಿ ಬಾಟಲಿನಿಸಂ ಟಾಕ್ಸಿನ್ ತಕ್ಷಣ ಕೊಟ್ ನೋಡ್ಬೇಕು, ಟ್ರಯಲ್ ಏನ್ ಆಗಬಹುದು ಅಂತ. ಓಕೆ ಓಕೆ ಓಕೆ. ಆಂಟಿ ಬಾಟಲಿನಿಸಂ ಟಾಕ್ಸಿನ್ ಇದೆ ಅಲ್ಲ, ಅದಕ್ಕೆ ಆಂಟಿ ಟಾಕ್ಸಿನ್ ಇದೆ. ಆ ಆಂಟಿ ಟಾಕ್ಸಿನ್ ಅನ್ನ ಅವ್ರಿಗೆ ಅಡ್ಮಿನಿಸ್ಟರ್ ಮಾಡಿದ್ರೆ ರಿಕವರಿ ಆಗೋ ಚಾನ್ಸ್ ಜಲ್ದಿ ಇರುತ್ತೆ. ಇಲ್ಲದೆ ಹೋದ್ರೆ ಒಂದೊಂದ್ಸಲ ಇದ್ರ ಎಫೆಕ್ಟ್ 92 hours ವರೆಗೂ ಹೋಗುತ್ತೆ. ಓಕೆ ಓಕೆ. ಈಗ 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 ನೀವು ಅದನ್ನು ಊಹಿಸ್ತಾ ಇದ್ರಿ, ಡಾಕ್ಟರ್ ದಿನೇಶ್ ಊಹಿಸ್ಬೋದು, ಅಥವಾ ಇನ್ನೊಬ್ಬ ನಮ್ಮ ತಜ್ಞ ವೈದ್ಯರಿದ್ದಾರೆ ಅವರು ಊಹಿಸ್ಬೋದು, ಎಂಥ ಸ್ಥಿತಿ ಇದೆ ಅಂತ ನಾವು ಹೇಳ್ತಾ ಇದ್ವಿ. ನಮ್ದೊಂದು ದರಿದ್ರ ಸ್ಥಿತಿ ಪಾಟೀಲ್ರೆ, ತಮಗೆ ಗೊತ್ತಿರುವಂಥ ಸಂಗತಿ. ಅಲ್ಲಿ ಏನು ಅಂತಂದ್ರೆ, 20,000 ಜನಸಂಖ್ಯೆಗೆ ಒಬ್ಬರೇ ಒಬ್ಬರು ಡಾಕ್ಟರ್ ಇರುವಂಥದ್ದು, ಇಬ್ಬರು ನರ್ಸ್ಗಳಿರುವಂಥದ್ದು, ಒಂದು ಪುಟ್ಟ ಗೂಡು, ಒಂದು ಪುಟ್ಟ ಗೂಡು, ಅದು ಸಂಜೆ 6 ಗಂಟೆ ಮೇಲೆ ಏನಾದರೂ ಎಡವಟ್ಟುಗಳಾದರೆ ಅದು ದೇವರೇ ಕಾಪಾಡಬೇಕು ಅಂತ ಒಂದು ಸ್ಥಿತಿ. ಇನ್ನು ಅದರಲ್ಲಿ ಆ ಇರೋ ಅಂಥ ಮೆಡಿಸಿನ್ಗಳನ್ನೆಲ್ಲ ಹರಡ್ಕೊಂಡು ಯಾವ ಮೆಡಿಸಿನ್ ಕೊಟ್ಟರೆ ಸೂಕ್ತ ಅಂತ ಪಾಪ ಡಾಕ್ಟರ್ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿದ್ದಾರೆ ಇರೋ ಒಬ್ಬ ಡಾಕ್ಟ್ರು. ಇಂಥ ಸಂದರ್ಭದಲ್ಲಿ ನೀವು ಹೇಳಿದಂಥ ಟೆಕ್ನಿಕಲ್ ಟರ್ಮ್ಗಳು, ನೀವು ಹೇಳಿದಂಥ ಇದು ಕಂಟೆಂಟ್ ಇದೆಯಲ್ಲ, ಅದು ಇವ್ರ ತಲೆ ಒಳಗಡೆ ಹೋಗಿ ಇದೆಲ್ಲದನ್ನು ಮಾಡೋ ಅಷ್ಟೊತ್ತಿಗೆ ಏನಾಗಿರ್ಬೇಕು ಅವ್ರ ಸ್ಥಿತಿ? ಅಲ್ಲಲ್ಲ, ಬೆಂಗಳೂರಲ್ಲಿ ಅವೈಲೇಬಲ್ ಇದೆ, ಅದಕ್ಕಂದೆ ನಾನು. ಬೆಂಗಳೂರು ಓಕೆ, ಇದು ಇದಾಗಿರುವಂಥದ್ದು ಚಾಮರಾಜನಗರ ಜಿಲ್ಲೆಯಲ್ಲಿ, ಚಾಮರಾಜನಗರ ನಿಮಗೆ ಗೊತ್ತಿದೆ ಅದು ಎಷ್ಟು ಹಿಂದುಳಿದಿರುವಂಥ ಜಿಲ್ಲೆ ಅಂತ. ಅಲ್ಲಿಂದ ಮೈಸೂರಿಗೆ ಕರ್ಕೊಂಬರೋ ಅಷ್ಟೊತ್ತಿಗೆ ಅವ್ರ ಕತೆ ದೇವರೇಕ ಮಾಡ್ಬೇಕು ಹೇಳಿದ್ನಲ್ಲ, ಅಂತ ಅವನ ಸ್ಥಿತಿ ಪಡಿದ್ರೆ. ಹೌದು ಹೌದು. ಹಲೋ, ಹೇಳಿ ಹೇಳಿ ಹೇಳಿ, ಮಾತಾಡಿ ಮಾತಾಡಿ ಪ್ಲೀಸ್. ಇಲ್ಲ, ನನಗೇನ್ ಅನಿಸ್ತಾ ಇದೆ ನೋಡಿ, ಒಂದು ಮಾತ್ರ ಸ್ಪಷ್ಟ ಇದೆ, ಇದು ನ್ಯೂರೋಮಸ್ಕ್ಯುಲರ್ ಪ್ಯಾರಲೈಸಿಂಗ್ ಏಜೆಂಟ್ ಇದೆ, ಯಾವುದೋ ಡ್ರಗ್. ಓಕೆ, ಅದು ಆಕ್ಸಿಡೆಂಟಲ್ ಇರ್ಬೋದು, ಅದು ಇನ್ಸಿಡೆಂಟಲ್ ಇರ್ಬೋದು, ಅದು ಸ್ಪೆಸಿಮನ್ ಅನ್ನ ಬೇಗ ಫೊರೆನ್ಸಿಕ್ ಲ್ಯಾಬಿಗೆ ಕಳಿಸಿದ್ರೆ ಗೊತ್ತಾಗುತ್ತೆ ಅದು ಏನಂತ. ಟೈಮ್ ತಗೊಳಲ್ಲ, ಅದನ್ನ ತಕ್ಷಣ ಫೊರೆನ್ಸಿಕ್ ಲ್ಯಾಬಿಗೆ ಕಳಿಸ್ಬೇಕು, ಅದನ್ನ ಏನಂತ ಬಂದು ಪರೀಕ್ಷಿಸಿ ಅದಕ್ಕೆ ತಕ್ಕ ಆಂಟಿಡೋಟ್ ಇಮಿಡಿಯೇಟ್ಲಿ ಕೊಡಬೇಕು. ಇದೇ ನನ್ನ ಕಳಕಳಿಯೇ. ನೀವು ಹಾಗೆ ಸಂಪರ್ಕದಲ್ಲಿ ಡಾಕ್ಟರ್ ದಿನೇಶ್ ಕೂಡ ಮಾತಾಡ್ತಾರೆ, ದಿನೇಶ್ ಅವ್ರು ಹೇಳಿದಂತ ಮಾತಲ್ಲಿ. ಅಲ್ಲಲ್ಲ, ಡೆಫಿನೆಟ್ಲಿ. ಈಗ ನೋಡಿ, ಎಸ್ಪೆಷಲಿ ದ ಲೆವೆಲ್ ಆಫ್ ಕೊಲಿನೆಸ್ಟರೇಸ್ ಲೆವೆಲ್ಸ್ ಅಂತ ಏನಿರುತ್ತೆ, ಬ್ಲಡ್ ಲೆವೆಲ್ಸ್, ಅದು ಇಟ್ ವಿಲ್ ನಾಟ್ ಟೇಕ್ ಮಚ್ ಟೈಮ್ ಟು ಡಿಟರ್ಮೈನ್. ಇಷ್ಟರೊಳಗೆ ನಾವು ಅನಾಲಿಸಿಸ್ ಮಾಡ್ಬೋದು, ಇಟ್ಸ್ ಲಾಗ್ ಫೋರೆನ್ಸಿಕ್ ಲ್ಯಾಬಿಂದು ಅವಶ್ಯಕತೆ ಇಲ್ಲ. ಈವನ್ ಹಾಸ್ಪಿಟಲ್ ನಮ್ಮ ಮೆಡಿಕಲ್ ಕಾಲೇಜಸ್ಸಲ್ಲೇ ಇರ್ತದೆ ಕೊಲಿನೆಸ್ಟರೇಸ್ ಡಿಟರ್ಮೈನ್ ಮಾಡಲಿಕ್ಕೆ. ಬ್ಲಡ್ ದ ಟೈಪ್ ಆಫ್ ಪಾಯ್ಸನ್ ಮೇಲೆ ನಾವು ಫೋರೆನ್ಸಿಕ್ ಅದು ಎಲೆಕ್ಟ್ರೋಫೋರೆಸಿಸ್ ಅದು ಕ್ರೊಮಟೋಗ್ರಫಿ ತಕ್ಷಣಕ್ಕೆ ಕಂಡುಹಿಡಿಬೋದು ಅದರಲ್ಲಿ ಏನು ಸೇರಿದೆ ಅಂತ. ಕೊಲಿನೆಸ್ಟರೇಸ್ ಲೆವೆಲ್ ಇಂದ ಟೈಪ್ ಆಫ್ ಪಾಯ್ಸನ್ ಅಂದ್ರೆ ನಾವು ಏನು ಸಸ್ಪೆಕ್ಟ್ ಮಾಡ್ತಿದ್ವಿ ಆರ್ಗನ್ ಆಫ್ ಹಾಸ್ಪಿಟಲ್ ಅದ್ರ ಬಗ್ಗೆ. ಟೈಪ್ ಆಫ್ ಪಾಯ್ಸನ್ ನೀವು ನಿನ್ನೆಯಿಂದ ಇದನ್ನು ಫಾಲೋ ಮಾಡ್ತಾ ಇದ್ರಲ್ಲ, ಇದು ಮೇಲ್ ನೋಡಕ್ಕೆ ನಿಮಗೆ ಏನ್ ಅನ್ಸುತ್ತೆ? ಇಟ್ಸ್ ಅನ್ ಆರ್ಗನ್ ಆಫ್ ಹಾಸ್ಪಿಟಲ್ ಇನ್ಸೆಕ್ಟಿಸೈಡ್. ಯಾಕಂದ್ರೆ ಯಾವ ಅವ್ರು ಹೇಳಿದಾರೆ ಅಷ್ಟು ಸುಲಭವಾಗಿ ನೀವು ಇನ್ಸೆಕ್ಟಿಸೈಡ್ ಆದ್ರೆ ನೀವು ಅಷ್ಟು ಸುಲಭವಾಗಿ ಇದಾಗಲ್ಲ, ಯಾಕಂದ್ರೆ ಕೆಟ್ಟ ವಾಸನೆ ಬರುತ್ತೆ, ಇದು ಅದು ವಿಷಯ ಕಹಿ ಇರುತ್ತದೆ. ಅಲ್ಲ, ಬಂದಿದೆ ಅವರಿಗೆ, ವಾಸನೆನೂ ಬಂದಿದೆ ಕಹಿನೂ ಬಂದಿದೆ. ನಾನು ಅದೇ ಹೇಳಿದ್ನಲ್ಲ, ಅವ್ರು ಹೇಳಿದ್ರಲ್ಲ ಮಕ್ಕಳೆಲ್ಲ, ಸರ್ ನಾವು ತಿನ್ಬೇಕಾದ್ರೇ ಬಂತು ಬಟ್ ನಾವು ಪ್ರಸಾದ ಅನ್ಬಿಟ್ಟು ತಿಂದ್ವಿ ಅಂತ. ಸಿ, ಅದಕ್ಕೆ ಹೇಳಿದ್ದು ಇದು ಪ್ರಸಾದಕ್ಕೆ ಹಾಕಿದ್ದ ವಿಷಯ ಅಲ್ಲ, ನಂಬಿಕೆ ಆಗಿರ್ತಕ್ಕಂಥ ವಿಷಯ ಅಂತ ನಾನು ಅದಕ್ಕೆ ಹೇಳಿದ್ದು. ಅವ್ರಿಗೂ ತಿನ್ಬೇಕಾದ್ರೂ ಆಗಿದೆ, ಆ ವಾಸನೆನೂ ಸಹ ಬಂದಿದೆ. ಸೊ ಅವ್ರು ಅದು ಹೇಳಿದ ಕೀಟನಾಶಕ ವಾಸನೆ ಅಂತಲೂ ಸಹ ಹೇಳಿದ್ದಾರೆ. ಬಟ್ ಏನಂದ್ರೆ, ಅವರು ಪ್ರಸಾದ ಅಂತ ದೇವ್ರ ಹೆಸರಲ್ಲಿ ಅವ್ರಿಗೆ ಹೇಳಿದ್ದಾರೆ, ಎಲ್ಲ ಪ್ರಸಾದ ತಿನ್ನು ಅಂತಾನು ಹೇಳಿದ್ದಾರೆ, ಅದರಿಂದ ತಿಂದಿರೋದು.
ಓಕೆ ಸೊ ಒನ್ಲಿ ಥಿಂಗ್ ಇಸ್ ದ ಫೆಟಲ್ ಡೋಸ್ ಇಸ್ ವೆರಿ ಇನ್ ಫ್ಯೂ ಮಿಲಿಗ್ರಾಮ್ಸ್ ಆ ದೃಷ್ಟಿಯಿಂದ ದ ಫೆಟಾಲಿಟಿ ಇಸ್ ಅಂಡ್ ಎಲ್ಲದಕ್ಕಿಂತ ಫೆಟಾಲಿಟಿ ಬರೋ ಕಾರಣನೇ ಇಷ್ಟೇ ದ ಪ್ರೈಮರಿ ಲೈನ್ ಆಫ್ ಮ್ಯಾನೇಜ್ಮೆಂಟ್ ವಾಸ್ ಟೋಟಲಿ ಇನ್ಅಡಿಕ್ವೇಟ್ ದ ಪ್ರೈಮರಿ ಲೆವೆಲ್ ಆಫ್ ಮ್ಯಾನೇಜ್ಮೆಂಟ್ ಏನಿದೆ ದ ಸ್ಟಮಕ್ ವಾಶ್ ಎಲ್ಲ ಮಾಡಿ ಶಿಫ್ಟ್ ಮಾಡ್ತಕ್ಕಂಥ ಪದ್ಧತಿ ಏನಿದೆ ಅದು ನಡೆದಿಲ್ಲ ಸೊ ಒಟ್ಟಿನಲ್ಲಿ ಪಾಯ್ಸನ್ ಇದ್ದ ಹಾಗೆ ಆ ಪೇಷಂಟ್ನ ಕೊಳ್ಳೆಗಾಲದಿಂದ ಮೈಸೂರಿಗೆ ಶಿಫ್ಟ್ ಮಾಡಲಿಕ್ಕೆ ಬಟ್ ಆ ಕಾಲಹರಣ ಏನಾಯಿತು 5 to 6 hours ಆಯಿತು ಅಷ್ಟೊಳಗೆ ದಿ ಪಾಯ್ಸನ್ ಎಸ್ ಡ್ಯಾಮೇಜ್ ದ ಸಿಸ್ಟಮ್ ಅವ್ರಿಗೆ ಆವಾಗ ನೋಡಿದ್ರೆ ಹಾಸ್ಪಿಟಲ್ಗೆ ಬಂದರೆ ವೆಂಟಿಲೇಟರ್ ಸಿಸ್ಟಮ್ ಇರಲಿಲ್ಲ ಸೊ ಇದೆಲ್ಲ ಕಾರಣಗಳಿಂದ ವಿ ಲಾಸ್ ಸೋ ಮೆನಿ ಲೈವ್ಸ್ ಡಾಕ್ಟರ್ ನೀರಜ್ ಪಟೇಲ್ರೆ ನಾನು ಹೇಳ್ತಾ ಇದ್ದೆ 70 ವರ್ಷಗಳಾಗಿದೆ ನಮ್ಮ ದೇಶದಲ್ಲಿ ನೋಡಿ ಇನ್ನೂ ಜನಗಳಿಗೆ ಬೇಕಾದಂಥ ಒಂದು ಈ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ನೆಟ್ಟು ಮಾಡೋಕ್ಕೂ ಆಗಿರಲ್ಲ ಸರ್ ನಮ್ಮ ಸ್ಥಿತಿಗತಿಗಳು ನೀವು ವಿದೇಶದಲ್ಲಿರುವಂಥವ್ರು ಇಲ್ಲಿಂದ ಅಲ್ಲಿಗೆ ಹೋದಂಥ ಪ್ರತಿಭೆ ಅಲ್ಲಿನ ವ್ಯವಸ್ಥೆಗಳು ಇಲ್ಲಿನ ವ್ಯವಸ್ಥೆಗಳನ್ನ ಕಂಪೇರ್ ಮಾಡಿದಾಗ ಏನಂತೀರಿ ಡಾಕ್ಟರ್ ನೀರಜ್ ನಾನು ನಿಮ್ಗೆ ಒಂದು ಮಾತು ಹೇಳ್ತೇನೆ ಇವತ್ತು ನನಗೆ ಹಿಪ್ ರಿಪ್ಲೇಸ್ಮೆಂಟ್ ಮಾಡ್ಕೋಬೇಕಾಗಿದೆ ಅನ್ಕೊಳ್ಳಿ ಲಂಡನ್ ಅಲ್ಲಿ ಓಕೆ ನನಗೆ ಇಲ್ಲಿ ವೇಟಿಂಗ್ ಟೈಮ್ 6 months ಇದೆ ನಾನು ಬೆಂಗಳೂರಿಗೆ ಬಂದು ಎಷ್ಟೋ ಜನ ಇಂಡಿಯಾಕ್ ಬಂದು ಅಂದ್ರೆ ಬೆಂಗಳೂರಿಗೆ ಬಂದು ಹಿಪ್ ರಿಪ್ಲೇಸ್ಮೆಂಟ್ ನೀ ರಿಪ್ಲೇಸ್ಮೆಂಟ್ಸ್ ಮಾಡ್ಕೊಂಡು ಹೋಗ್ತಾ ಇದಾರೆ ಬಟ್ ಆದ್ರೆ ನಮ್ಮ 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 ಸ್ಟೇಟ್ ಇದ ಜನರಿಗೆ ಸಾಯ್ತಾರಂತಂದ್ರೆ ಅವ್ರಿಗೆ ಮೆಡಿಸನ್ ಇಲ್ಲ ಇಂತ ಒಂದು ಪರಿಸ್ಥಿತಿ ಬಹಳ ಬಹಳ ದುಃಖದ ಸಂಗತಿ ಯಾಕಂದ್ರೆ ಆನ್ ಒನ್ ಹ್ಯಾಂಡ್ ಹೆಲ್ತ್ ಟೂರಿಸಂ ನಾವು ಹೆಲ್ತ್ ಟೂರಿಸಂ ಪ್ರಮೋಟ್ ಮಾಡಬೇಕು ನಮಗೆ ಬೇರೆ ದೇಶದ ಜನ ಇವತ್ತು ಬೆಂಗಳೂರಿಗೆ ಬಂದು ಎಲ್ಲಾ ತರದ ಟ್ರೀಟ್ಮೆಂಟ್ ಗಳು ಮಾಡ್ಕೊಂಡು ಹೋಗ್ತಾ ಇದಾರೆ ಬೆಂಗಳೂರು ಯಾಕೆ ಮೈಸೂರಿಗೂ ಬರ್ತಾ ಇದಾರೆ ಆದ್ರೆ ನೀವು ಅಲ್ಲೇ ಇರ್ತಕ್ಕಂತ ಜನರಿಗೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೂಡ ನಿಮಗೆ ಕೊಡಕ್ ಆಗ್ತಾ ಇಲ್ಲ ಇದು ಬಹಳ ಒಂದು ಶೇಮ್ಫುಲ್ ಥಿಂಗ್ ಇಸ್ ಈ ಶೇಮ್ ಆನ್ ಗವರ್ಮೆಂಟ್ ಆಫ್ ಇಂಡಿಯಾ ಶೇಮ್ ಆನ್ ಗವರ್ಮೆಂಟ್ ಆಫ್ ಕರ್ನಾಟಕ ಸೊ ತಕ್ಷಣ ಕಟ್ಟಿಗೆ ಆಗಬೇಕು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಭಾರತ ಸರ್ಕಾರಕ್ಕೆ ಎಸ್ ಖಂಡಿತ ನೀವು ಖಂಡಿತವಾಗ್ಲೂ ಹೇಳಿದ್ರಿ ಯಾಕಂದ್ರೆ ಒಂದು ಅಮೆರಿಕದಿಂದ ಬಂದಂತ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂಗೆ ಇಲ್ಲಿ ಈ ಎದೆನೋವು ಬರುತ್ತೆ ಅವನಿಗೆ ಎದೆನೋವು ಬಂದಂತ ಸಂದರ್ಭದಲ್ಲಿ ಅವನ್ನ ಜಯದೇವಕ್ಕೆ ಅಡ್ಮಿಟ್ ಮಾಡ್ತಾರೆ ಜಯದೇವಕ್ಕೆ ಅಡ್ಮಿಟ್ ಮಾಡಿ ಪ್ರಾಥಮಿಕ ಇದು ಕೊಡ್ತಾರೆ ಅವ್ನಿಗೆ ಚಿಕಿತ್ಸೆ ಕೊಡ್ತಾರೆ ಅದಾದ್ಮೇಲೆ ಅವ್ನು ಹೇಳ್ತಾರೆ ನಿಮ್ಗೆ ಏನು ತೊಂದರೆ ಇಲ್ಲ ನಿಮಗೆ ಅಂತ ಅವ್ನು ನೋಡಿದ್ರೆ 98 ರೂಪಾಯಿ ಏನೋ ಚಾರ್ಜ್ ಮಾಡಿರ್ತಾರೆ ಅವ್ರಿಗೆ ಆಶ್ಚರ್ಯ ಆಗೋಬಿಡುತ್ತೆ ಮೋಸ್ಟ್ಲಿ ಏನಾದರೂ $98 ಅಥವಾ $9,200 ಏನೋ ಎಡವಟ್ಟಾಗಿದೆಯಾ ನೋಡಿ ಅಂತ ಇಲ್ಲ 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 ಅಷ್ಟೇ ಅಂತ ಅವ್ನು ವಾಪಸ್ ಹೋಗ್ತಾನೆ ವಾಪಸ್ ಹೋಗಿ ಒಬಾಮಂಗೆ ಒಂದು ಪತ್ರ ಬರೀತಾನೆ ನಾನು ಹಿಂಗೆ ಭಾರತದ ಒಂದು ಆಸ್ಪತ್ರೆಯಲ್ಲಿ ನಾನು ಹಿಂಗೆ ಅಡ್ಮಿಟ್ ಆಗಿದ್ದೆ ನಾನು ಇಲ್ಲಿ ಟ್ರೀಟ್ಮೆಂಟ್ ಆಗಿದ್ದರೆ ಇಲ್ಲಿ ನೀ ಎಷ್ಟು ಕಳ್ಕೋಬೇಕಾಗಿತ್ತು ಗೊತ್ತಿಲ್ಲ ಅಲ್ಲಿ ಆಗಿದ್ದು ಬರೀ 98 ರೂಪಾಯಿ ಮಾತ್ರ ನೀವು ನೀವು ಅನಾರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಂದರ್ಭದಲ್ಲಿ ನೀವು ಸ್ಪಂದಿಸ್ತಿರಲ್ಲ ಅದು ಮಾತ್ರ ನಿಜವಾದಂಥ ಕಳಕಳೆ ಆಗುತ್ತೆ ಒಬಾಮಾ ಅವರೇ ಅಂತ ಒಂದು ಪತ್ರ ಬರೆದ್ರೆ ಒಬಾಮಾ ಕೇರ್ ಬಂತಲ್ಲ ಅಮೆರಿಕದಲ್ಲಿ ಅದಕ್ಕೆ ಕಾರಣ ಜಯದೇವ ಆಸ್ಪತ್ರೆ ಅದಕ್ಕೆ ಕಾರಣ ಅಮೆರಿಕದಿಂದ ಬಂದಂಥ ಪ್ರಜೆ ಡಾಕ್ಟರ್ ಹೇಳ್ದಂಗೆ ಡಾಕ್ಟರ್ ನೀರಜ್ ಪಾಟೀಲ್ ಹೇಳ್ದಂಗೆ ಅಲ್ಲಿಂದ ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡೋಗೋಕ್ಕಾಗುತ್ತೆ ಇಲ್ಲಿ ಜನರನ್ನ ನಾವು ಸಾಯ ಹುಡಿತೀವಿ ಅಂತಂದ್ರೆ ಇದಕ್ಕೆ ಕ್ಷಮೆ ಇದೆಯಾ ಡಾಕ್ಟರ್ ನೀರಜ್ ಪಾಟೀಲ್ ಕ್ಷಮೆ ಇದೆಯಾ ಇದಕ್ಕೆ ಇಲ್ಲ ಇದಕ್ಕೆ ಕ್ಷಮೆ ಇಲ್ಲ ಇದು ಬಹಳ ಏನಂದ್ರೆ ಇದು ಎಲ್ರಿಗೂ ನಾಚಿಕೆ ಪಡುವಂತ ವಿಷಯ ಇದು ಅಂಡ್ ಇದನ್ನ ಏನಂದ್ರೆ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಇದನ್ನ ಗಮನಿಸಬೇಕು ಏನಂತಂದ್ರೆ ನಿಮ್ಗೆ ಲಕ್ಸುರಿ ಟ್ರೀಟ್ಮೆಂಟ್ ಏನ್ ಬೇಕಾಗಿಲ್ಲ ಅಟ್ ಲೀಸ್ಟ್ ಲೈಫ್ ಸೇವಿಂಗ್ ಟ್ರೀಟ್ಮೆಂಟ್ ಆದ್ರೂ ನಮ್ಮ ಜನರಿಗೆ ಲೈಫ್ ಸೇವಿಂಗ್ ಟ್ರೀಟ್ಮೆಂಟ್ ಆದ್ರೂ ಕೊಡಿ ನೀವು ಇವತ್ತು ಅಮೆರಿಕದ ಇಂಗ್ಲೆಂಡ್ ಅವರಿಗೆ ಹಿಪ್ ರಿಪ್ಲೇಸ್ಮೆಂಟ್ ನೀ ರಿಪ್ಲೇಸ್ಮೆಂಟ್ ಕೊರೋನರಿ ಸರ್ಜರೀಸ್ ಎಲ್ಲ ಮಾಡ್ತೀರಿ ಅಲ್ಲ ನಮ್ಮ ದೇಶದ ಪ್ರಜೆಗಳಿಗೆ ನಮ್ಮ ದೇಶದ ಪ್ರಜೆಗಳಿಗೆ ತಾವು ದಯಮಾಡಿ ಒಂದು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಆದ್ರೂ ಮಾಡಿಸ್ಕೊಡಿ ಖಂಡಿತ ಖಂಡಿತ ಸರ್ ಖಂಡಿತ ಸರ್ ಥ್ಯಾಂಕ್ ಯು ವೆರಿ ಮಚ್ ಡಾಕ್ಟರ್ ನೀರಜ್ ಪಾಟೀಲ್ ಥ್ಯಾಂಕ್ ಯು ವೆರಿ ಮಚ್ ಸೊ ಒಂದೇನಂದರೆ ಸಮಾಧಾನಕರ ಸಂಗತಿ ಅಂತಂದರೆ ತಕ್ಷಣಕ್ಕೆ ಮುಖ್ಯಮಂತ್ರಿಗಳು ನಿನ್ನೆ ಸ್ಪಂದಿಸಿ ತಕ್ಷಣಕ್ಕೆ ಧಾವಿಸಿದ್ದು ಅದು ನಂಬರ್ ಒನ್ ಜೊತೆಗೆ ಏನಂತಂದರೆ ಪುಟ್ಟರಾಜು ಅವರು ಅಲ್ಲೇ ಸುತ್ತಮುತ್ತ ಭಾಗದಲ್ಲಿದ್ದರು ಮುಖ್ಯಮಂತ್ರಿಗಳಿಂದ ಸ್ಪಷ್ಟವಾದಂಥ ಆದೇಶ ಹೋಯಿತು ಅಲ್ಲಿ ಎಲ್ಲದನ್ನು ಕೂಡ ನೀವು ಟೇಕ್ ಕೇರ್ ಮಾಡಬೇಕು ಅನ್ನುವಂಥದ್ದು ಬಹುಶಃ ಏನು ಅಂತಂದರೆ ಅವರು ತಕ್ಷಣಕ್ಕೆ ಭೇಟಿ ಕೊಟ್ಟಿದ್ದರಿಂದ ಪುಟ್ಟರಾಜು ಅಲ್ಲಿ ಉಳಿದಿದ್ದರಿಂದ ಒಂದಷ್ಟು ಕೆಲಸ ಕಾರ್ಯಗಳು ಬೇಗ ಬೇಗ ಆಗಿದೆ ಇಲ್ಲ ಅಂದಿದ್ರೆ ಸರ್ ಇಲ್ಲ ಅಂದಿದ್ರೆ ಇನ್ನು ಎಷ್ಟು ಜನ ಸಾಯ್ತಾ ಇದ್ರೋ ಗೊತ್ತಿಲ್ಲ ನೋಡಿ ಎಂಥ ಎಂಥ ಒಂದು ದುರವಸ್ಥೆ ಇದು ಭಾಳ ಭಾಳ ಅನ್ಫಾರ್ಚುನೇಟ್ ಸಂಗತಿ ಇದು ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಮಾತಾಡ್ತೀನಿ ನಾಗರಾಜ್ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಜೊತೆಗೆ ಡಾಕ್ಟರ್ ಕೂಡ ಇದ್ದಾರೆ ನಮ್ಮ ಜೊತೆ ಮಾತಾಡ್ತೀನಿ